ನಮ್ದು 2 2 ತಿಂಗಳ ಡ್ಯೂಟಿ ಮಾಡ್ತೀವಿ ಒಂದು ಅರ್ಜೆಂಟ್ ಒಳಗ ಕಳಿಸಲಕತ್ತೀವಿ 35 ಇಯರ್ಸ್ ಎಕ್ಸ್‌ಪೀರಿಯನ್ಸ್ ಆ ಬಾಬ್ ಆಶ್ಚರ್ಯ ಅವಳಿಗೆ नमस्कार फ्रेंड्स वेलकम बैक उत्तर कन्नड चैनल ना निम अश्विनी हेंगदीरू हॉप नहीं आराम सेफ अद्री अंदर स्टार्ट मातनी नम मतार नम मवदार रश्मि नम तंगी रश्मि अदार बट रश्मि इवते आकी बस हाकती आक सोलापुर याको स्वल्प एमर्जेंसी बंद निम्बू मुंह यार हेतन ऐन एमर्जेंसी अंत बैंगलूर होता होता रश्मि बस हिड़ती अलवा अद्रकित मोदल लास्ट नाइट नावेनि लास्ट नाइट ना होम स्टे अद्न नोडक नड्री आक्चुअली प्लान प्रकार दुबारे सीधा बेंगलूर हड़कु बर ऊटकष्टे स्टॉप स्वल्प प्लान ट्विस्ट याकंद्रे भयंकर ट्राफिक आकाशद भाई त्रास आगे ड्राइव माक अद्क नम आवर अंदर बैडप सूम्मे ना ट्राफिक नग इले ड्राइव मोद बैड सूम मैसूर रात्रि निंद्रू आम संजी तन ना बेंगलूर को अंत नम आवन मत आकाश डिसाइड अद्र तक ना इंदी इवतिले ना स्पॉट नोडक मत नमु ट्रैवलिंग कंटिन्यू आगे नम बेंगलूर का होम स्टे एंटर आदे राइट साइड टीवी नोड्री इल्ली फ्रिज अद आम माइक्रोवेव को प्लेट्स ग्लासेस बट इन को इंडक्शन अद आम वाटर हीटर अद इ माइक्रोवेव अद इंक अद इच्छी कड़े बंद्र ಒಂದು ಬೆಡ್ರೂಮ್ ಅದ ಟಡಾ ಓವರ್ ವ್ಯೂ ತೋರಿಸ್ತೀನಿ ಅಂತ ಎಷ್ಟು ಚಂದ ಟಾವೆಲ್ ಗೆ ಫ್ಲವರ್ ಮಾಡ್ಯಾರ ಆಮೇಲೆ ಇಲ್ಲಿ ನೋಡಬಹುದು ಇಲ್ಲಿ ಟಿವಿ ಇಟ್ಟಾರ ಆಮೇಲೆ ಹಿಂಗ ಒಳಗ ಬಂದ್ರ ಇಲ್ಲಿ ಬಾತ್ರೂಮ್ ಅದ ಬಾತ್ರೂಮ್ ಲೈಟ್ ಇಲ್ಲಿ ಹೊರಗೆ ಅದ ಬಾತ್ರೂಮ್ ಚಲೋ ಅದ ಆಮೇಲೆ ಈ ಕಡೆ ಹಿಂಗೆ ಸೀದಾ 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 ಹಿಂಗೆ ಹೊರಗೆ ಹೋದ್ರ ಇದರ ಹಿಂಗ ಎಂಟರ್ ಆದ್ರ ನಮ್ಮ ಮಾವನವರು ಕಾಣಿಸ್ತಾರ ನಿಮಗೆ ಫಸ್ಟ್ ಗೆ ಇದ್ರಿ ಬಂದ ಕೂಳೆ ನಮ್ಮ ಅತ್ತೆಯವರು ಕಾಣಿಸ್ತಾರ ನೋಡಬಹುದು ಎಷ್ಟು ಚಂದದ ಇದ್ರು ಇಂಟೀರಿಯರ್ ಮಾಡ್ಯಾರ ಆಮೇಲೆ ಹಿಂಗೆ ಬಂದ್ರ ಡ್ರೆಸ್ಸಿಂಗ್ ಟೇಬಲ್ ಅದ ಇದು ಬಾತ್ರೂಮ್ ಅದ ಮರೆ ಎಸಿ ಅಂತೂ ಇದ್ದೇ ಅದ ಇರು ನಮ್ಮ ಅತ್ತಿ ದಣದ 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 ಬಂದ್ ಕೂತಾರ ಪಾಪ ತಿರುಗಾಡ್ತಾರೆ ಆಮೇಲೆ ಇಲ್ಲೊಂದು ಕ್ಲೋಸೆಟ್ ಅದ ಚೋ ದೊಡ್ಡ ಕ್ಲೋಸೆಟ್ ಅದ ಈಗ ರೆಸ್ಟೋರೆಂಟ್ ಗೆ ಹೊಂಟಿವಿ ಊಟ ಮಾಡಕ ರಾತ್ರಿ 9 ಆಗೈತಿ ಆಕಾಶರನ್ನ ಬಿಟ್ಟೆ ಬಂದಿದ್ವಿ ಅವರಿಗೆ ಬಂದ್ರೆ ಮೈಸೂರು ಮಂದಿ ಹನುಮಂತರಿ ಬಾ ಪೂಜೆ ಮಾಡ್ತಾರ नावी मैसूर होटेल नगदीवल होटेल मेले रेस्टोरेंट ऐति नावेलो दूर होगला याकंद अनायन कर्क अनायगो बॉटल जोड़ आड़ोद्र भा प्रीति अद्रोग बबुल बरतल रही अद्न नोड़ी बहुतन आट आड़ता मोने जवल तगियव नोड्री हंग अंकड़ी कूदल हंग कमेन बेदा आर्डर को दारी नोडकोते ऊटद इोड्री मसाला पापड आर्डर मीनि भाई मेल मसाला पापड तीन तीन नोड्रोड्री आकाश रनकार नाटी कोली अनायक तीन अद्र नाटी कोली इवर कड़े अद्क दाल खिचड़ी हेदे नानू आइटम्स बरलक हे इदु स्पैनिश चिकन अद अदर इवर दाल खिचड़ी माडंगिल्लत अदक्के अन्न सारने कोड्तीनि अंद्रे इदु नोड्री सार अद मत्ते इदु नन्न आल टाइम फेवरेट पनीर बटर मसाला मत्ते अदर जोड़ी रोटी मत्ते अदर जोड़ी पकोड़ा उल्लगड्डे बज्जी मत्ते इदु फिश मुंदिदु यावदो चिकन ऐटम अद नन्न गोत्तिल्ल अदर हेसरु एनैत अंत मस्त पैके ऊट होडेदु रात्रि मलकोंड मुंजाने कूड़े नोड़ी नम मावनोरु एल्लि होद्रु वाकिंग नोड़ बिडंगिल्ल स्पेशली मैसूरनाग दीवी मैसूर वेदर अंद्रे बा ब्यूटिफुल इरुत्ति अंत हेळि अवर मुंजाने एद्द आज यूजुअल नी वेकेशन ओळगे इरि एल्लि इद्रु सद्न तंपडि तावे एद्द होंट बिडतार गुड मॉर्निंग अनाया गुड मॉर्निंग माय बेबी अनाया निनगे अदेने बकलल्ल माड्ल बेड बिडल्ल बिडल्ल अनायक रेस्टोरेंट गोत्तागिबिट्टु रेस्टोरेंट एंटर आद कूडे ऊट सिक्तैति अंत फिक्स मत हाई चेयर अंत अमेरिकन आगिद्दाग यूज माड्तिद्ल बटर दोसे मैसूर बंद मेले फर्स्ट तिन्नोदेनो बेण्णे दोसे मैसूर बेण्णे दोसे बहळ फेमस अल्ल अदक्क फर्स्ट नावेल्लरू ओंदोंदु बेण्णे दोसे आर्डर माडिद्वि मत यारिगे एनु बेको एक्स्ट्रा बेरे बेरे ऐटम्स अल्लिंद सीधा नम्मदु जर्नी एल्लिगे होय्तु
ಮೈಸೂರು ಜೂಕ್ ಹೋಯ್ತು. ಎಷ್ಟೋ ಮಂದಿ ನನಗೆ ಹೇಳ್ತಿದ್ರಿ ನೀವು ಆನೆ ತೋರಿಸ್ಬೇಕಂತಂದ್ರೆ ಮೈಸೂರು ಜೂಕ್ ಕರ್ಕೊಂಡು ಹೋಗ್ರಿ ಅನಾಯನ್ನ ಅಂತಿದ್ರಿ. ಹೌದು, ನಾವು ಇದೊಂದು ಆಪ್ಷನ್ ಇಟ್ಕೊಂಡಿದ್ವಿ. ಆನೆನ ವೈಲ್ಡ್ ಒಳಗೆ ನೋಡಿದ್ರಾಗ ಎಷ್ಟು ಮಜಾ ಅದ, ಅಷ್ಟು ಜೂನ ನೋಡೋಕೆ ಮಜಾ ಬರಂಗಿಲ್ಲ ರೀ. ನಮಗೆ ಅನಾಯಾಗ ವೈಲ್ಡ್ ಒಳಗೆ ತೋರಿಸ್ಬೇಕಂತಿತ್ತು. ಮತ್ತು ಇನ್ನೊಂದು ಏನಂದ್ರೆ ನಾವು ಬಂಡೀಪುರಕ್ಕೂ ಹೋಗಿದ್ವಿ, ಅಲ್ಲಿ ನಮಗೆ ಕಾಣಿಸ್ಲಿಲ್ಲ. ಕಡಿಗೆ ದುಬಾರೆಗೆ ಹೋಗಿ ವೈಲ್ಡ್ ಒಳಗೆ ನೋಡಿದ್ವಿ, ಬಟ್ ಭಾಳ ಮಜಾನು ಬತ್ತು ನಮಗೆ. ಅನಾಯಾಗ ಅವ್ರ ಚಿಕ್ಕಮ್ಮ ಎತ್ಕೋತೀನಿ ಅನ್ನಾಗತ್ತ, ಆಕಿ ಹಂಗೆ ಕೈ ಬಡದು ಬಡದು ಒಳ್ಳೆನಾಗತ್ತ, ಚೋಟ್ ಚೋಟ್ ಇರ್ತಾವೆಲ್ಲ ಗೊತ್ತಪ್ಪ ಇವಕ್ಕೆ. ಇಲ್ಲಿ ಲಕ್ಷ್ಮೀ ಮೂರ್ತಿ ಇಟ್ಟಿದ್ರು ಝೂನಾಗ, ಎಂಟ್ರೆನ್ಸ್ಗೆ ಭಾಳ ಬ್ಯೂಟಿಫುಲ್ ಇತ್ತು. ಇಲ್ಲಿ ಸೆಕ್ಯೂರಿಟಿ ಚೆಕ್ ಎಲ್ಲ ಮಾಡಿದ್ರು. ನಾವು ಒಂದು ಸ್ವಲ್ಪ ಸ್ಟಾರ್ಟಿಂಗ ಹುರುಪ್ಲೆ ಹೋದ್ವಿ ಝೂ ನೋಡೋಕೆ, ಆದ್ರೆ ಭಾಳ ನಡೆಯುತ್ತಿತ್ತು. ಅನಾಯನ್ ಕರ್ಕೊಂಡು ಆಗುವಲ್ತಾಗಿತ್ತು, ಬಿಸಿಲು ಬೇರೆ ಇತ್ತು ಅಂಥೇಳಿ ಅಲ್ಲೇ ಮುಂದೆ ಕಾಣಿಸಿ ಒಂದೆರಡು ಪ್ರಾಣಿ ನೋಡಿ ಹೊಂಟು ಬಿಟ್ಟಿವೆ ಅಲ್ಲಿಂದ. ನಾವು ಯಾವಾಗಲೂ ಮೈಸೂರು ಮೇಲೆ ಹಾಯ್ದು ಹೊಂಟ್ವಿಯಪ್ಪ ಅಂತಂದ್ರೆ ನಾವು ಇಲ್ಲೇ ಊಟ ಮಾಡ್ತೀವಿ. ಊಟ ಮಾಡಕ್ಕೆ ಹೊಂಟಿದ್ದೀನಿ ನಾವು ಮೈಸೂರನ್ನೇ ಬಂದು RRR ರೆಸ್ಟೋರೆಂಟ್ನಾಗ. ಲಂಚ್ ಟೈಮಿಗೆ ಅಂತೂ ಈ ರೆಸ್ಟೋರೆಂಟ್ ಖತರ್ನಾಕ್ ಕ್ಯೂ ಇತ್ತು. ಇಲ್ಲಿ ನಾವು ಹೆಸರು ಬರೆಸಿ ಎಷ್ಟು ಮಂದಿ ಅದೀವಿ ಅಂತ ಹೇಳಬೇಕು. ಅವಾಗ ಅವರು ಟೇಬಲ್ ಖಾಲಿ ಆದಂಗೆಲ್ಲ ನಮ್ಮನ್ನು ಕಳಿಸ್ತಾರ ಒನ್ ಬೈ ಒನ್. ಮತ್ತು ನಿಮಗೆ ಇಲ್ಲಿ ಫಿಕ್ಸ್ ಥಾಲಿ ಇರ್ತೈತಿ, ಊಟ ಇರ್ತೈತಿ, ಸರ್ವ್ ಮಾಡ್ತಾರೆ. ಅದನ್ನು ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ ಏನಾರು ಹೇಳಬೇಕಪ್ಪ ಅಂದ್ರೆ ಎಕ್ಸ್ಟ್ರಾ ಪ್ರೈಸ್ ಆಗ್ತೈತಿ. ಇಲ್ಲಿ ಮೆನ್ಯೂನು ಇಟ್ಟಾರೆ, ಅಲ್ಲಿ ನೋಡಿ ನಾವು ಹೇಳಬೇಕು. ಹೋದ ಕೂಡ ಬಾಳೆ ಎಲೆ ಹಾಕಿಬಿಡ್ತಾರ, ಬಾಳೆ ಎಲೆ ಒಳಗೆ ತಿನ್ನೋದ್ರಾಗ ಮಜಾನೇ ಬೇರೆ. ಅದು ಒಂದು ಥಾಲಿ ಒಳಗೆ ಏನು ಬರ್ತಿತ್ತಲ್ಲ ಅದು ಅಷ್ಟೇ. ಅದೆಲ್ಲ ಆಕಾಶವ್ರಿ ಕಳಾಕತ್ತಿದ್ರ ಮತ್ತೇನಾರ ಬೇಕೇನು ಅಂತ. ಇಲ್ಲ ಇಲ್ಲ, ನನಗೆ ಒಂದು ಪ್ಲೇಟ್ ಒಳಗೆ ಅಂದ್ರೆ ಒಂದು ಥಾಲಿ ಒಂದು ಬಾಳೆ ಎಲೆ ಒಳಗೆ ಏನೇನು ಕೊಡ್ತಾರ ಅಷ್ಟೇ ಬೇಕು ನನಗೆ, ಎಕ್ಸ್ಟ್ರಾ ಏನು ಬೇಡ ಅಂತ ಹೇಳಿದೆ. ಈಗ ನಾವು ಬೆಂಗಳೂರು ರೋಡ್ ಹಿಡಿದ್ವಿ. ಇಲ್ಲಿ ಶ್ರೀರಂಗಪಟ್ಟಣ ಅದ, ಇದು ಶ್ರೀರಂಗಪಟ್ಟಣ ಮ್ಯಾಗಿಂದ ನಾವೀಗ ಚನ್ನಪಟ್ಟಣ ಒಳಗೆ ಒಂದು ಸ್ಟಾಪ್ ತಗೊಂಡ್ವಿ ಕಾಫಿ ಕುಡಿಲಕ್ಕ. ನಿಮಗೆ ಗೊತ್ತು ಚನ್ನಪಟ್ಟಣ ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ ವುಡನ್ ಟಾಯ್ಸ್, ಶೋ ಪೀಸಸ್, ಮತ್ತು ಅದರ ಜೋಡಿ ಇಲ್ಲಿ ನೋಡ್ಬೋದು ನೀವು ಎಷ್ಟು ಪ್ರಕಾರದ ಕ್ಲೇಲೆ ಮಾಡಿದ್ದ ಮಣ್ಣಿನ ಬೋಗಾಣೆ ಅದೆಲ್ಲ ಇಟ್ಟಾರ. ಈಗ ಅದ್ರೊಳಗೆ ಅಡುಗೆ ಮಾಡೋದು ಭಾಳ ಟ್ರೆಂಡ್ ಒಳಗೆ ಐತಿ. ಇದು ಎಲ್ಲ ನೋಡ್ರಿ ಯಕ್ಷಗಾನ, ತೆಂಗಿನ ಜುಬ್ರ ಇರ್ತೈತಲ್ಲ ಅದ್ರೊಳಗೆ ಮಾಡಿರ್ತಾರೆ. ಭಾಳ ಬ್ಯೂಟಿಫುಲ್ ಇದ್ದು ಭಾಳ ಚಂದ ಚಂದ ಐಟಮ್ಸ್ ಇತ್ತು ಇಲ್ಲೆಲ್ಲ ನೋಡ್ಲಾಕ ಮಾಡ್ಲಾಕ. ಅದ್ರ ಜ್ಯೂಸಸ್ ಬೇರೆ ಇಟ್ಟಿದ್ರು. ಯಾವ ಜ್ಯೂಸ್ ಅಂತ ಅಂದ್ರೆ ಜಾಂಬುಳಿ ಜ್ಯೂಸ್, ಇಲ್ಲೇ ಕಾಡೊಳಗೆ ಬೆಳೆದಿದ್ದ ಜೇನುತುಪ್ಪ ಅದೆಲ್ಲ ಇಟ್ಟಿದ್ರು. ನೋಡ್ಕೋತ ಹೋದ್ರೆ ಇನ್ನ ಬೇಕಾದಷ್ಟು ಸ್ಟಫ್ ಎಲ್ಲ ಇದ್ದು ಇಲ್ಲಿ. ಆಮೇಲೆ ಇದು ಕಲರ್ಫುಲ್ ಕಟ್ಟಿಗೆದು ನನಗೆ ಸರ ಭಾಳ ಸೇರ್ತು, ನಾ ಇದನ್ನ ತಗೊಂಡೆ. ರಶ್ಮಿ ಇದು ಗೊಂಬಿ ತಗೊಂಡು ಯಾವ್ದಾವಲ್ಲರಿ ಗಂಡ ಹೆಂಡತಿ ಗೊಂಬಿ. ಮುಂದೆ ಇಲ್ಲೆಲ್ಲರೂ ಕುಡಿ ಚಾ ಕುಡಿದ್ವಿ. ಚಾ ಕುಡಿದು ಸುಮ್ಮ ಪೇ ಮಾಡಕ್ಕಂತ ಒಳಗೆ ಹೋದ್ರೆ ಇಲ್ಲಿ ಏನೇನೋ ಐಟಮ್ಸ್ ಇಟ್ಟಿದ್ರು ನೋಡ್ಬೋದು. ಇದನ್ನು ಚಟ್ನಿ ಗಿಟ್ನಿ ಇಟ್ಟಿದ್ರು, ಉಂಡಿ ಚೂಡ ಚಕ್ಲಿ ಖಾರ ಸೆಂಗ ಸುಮ್ ಬಾಯಿ ಆಡ್ಸಾಕ ಅವೆಲ್ಲ ತೊಗೊಂತಾರಲ್ಲ ರೀ ಜರ್ನಿ ಒಳಗೆ ಅಂಥವೆಲ್ಲ ಇತ್ತು. ನಾವೀಗ ಅರ್ಜೆಂಟ್ ಸ್ಪೀಡ್ ಹಂಗೆ ಡ್ರೈವ್ ಮಾಡ್ಕೊಂಡು ಈಗ ನಾವು ಮೈಸೂರೊಳಗೆ ಸೀದಾ ಬಸ್ ಸ್ಟ್ಯಾಂಡಕ್ಕೆ ಹೋಗ್ತೀವಿ. ಎದಕ್ಕೆ? ರಶ್ಮಿನ ಡ್ರಾಪ್ ಮಾಡ್ಲಕ್ಕ. ನಮ್ಮ ರಶ್ಮಿ ಹೊಂಟಿದ್ದ VRL ಟ್ರಾವೆಲ್ಸ್ಗೆ. ಇಲ್ಲಿ ನೋಡ್ಬೋದು ನೀವು, ನಾವು ಇಲ್ಲಿ ವೇಟ್ ಮಾಡ್ಲಾಕತ್ತೀವಿ. ಇಲ್ಲಿ ಬಂದು ಅವರು ಸ್ಟಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲಿದ್ದವ್ರೆಲ್ಲ ಹೇಳಿದ್ರು ನಮಗೆ ಅವ್ರು ಇಲ್ಲಿ ಬಸ್ ಸ್ಟಾಪ್ ಮಾಡಂಗಿಲ್ಲ, ಟ್ರಾವೆಲ್ಸ್ದವ್ರದೇ ಬೇರೆ ಬಸ್ ಸ್ಟಾಪ್ ಅದ, ಅಲ್ಲಿ ಅವ್ರು ಸ್ಟಾಪ್ ಮಾಡ್ತಾರ ಅಂತಂದ್ರು ಓ ಮೈ ಗಾಡ್. ಇಲ್ಲಿಂದ ಅಲ್ಲಿತ ನಡ್ಕೋತ ಹೋಗುವಷ್ಟ್ರಾಗ ನಮಗೆ ಸಾಕಾಗಿ ಹೋಯ್ತು. ಯಾಕಂದ್ರೆ ಬಸ್ ಮಿಸ್ ಮಾಡೋ ಭಾಳ ಚಾನ್ಸ್ ಇತ್ತು ನಮ್ದು. ಈ ಬಸ್ ಇದ್ದಿದ್ದು ಮೈಸೂರು ಟು ಸೋಲಾಪುರ್, ಇದೊಂದೇ ಡೈರೆಕ್ಟ್ಲಿ ಬಸ್ ಇತ್ತು ನಮಗೆ ಸೇಫ್ ಹಂಗೆ ಹೋಗಿ ಮುಟ್ಲಾಕ. ಉಳ್ಕಿದ್ದೆಲ್ಲ ಮೈಸೂರಿಂದ ಹುಬ್ಬಳ್ಳಿಗಳದು ಮತ್ತೆ ಬೇರೆ ಬಸ್ ಹಿಡ್ಕೊಂಡು ಹೋಗ್ಬೇಕಾಗಿತ್ತು. ಹಿಂಗಿತ್ತು ಸ್ಟಾಪಿಗೆ ಬಂದಲ್ಲಿ ಭಾಳ VRL ಬಸ್ಸಸ್ ಇದ್ದು, ಯಾವ್ದು ಬಸ್ ನಮ್ದು ಅನ್ನೋದು ನಿಮಗೆ ಗೊತ್ತಲ್ಲ. ನಂಬರ್ ನೋಡೆಲ್ಲ ಹೋಗ್ಬೇಕು, ನಂಬರ್ ಹುಡುಕಾಡುವಷ್ಟ್ರಾಗ ಫೈನಲಿ ನಮ್ದು ಸಿಕ್ತು. ಇಲ್ಲ ನೋಡ್ರಿ ಆಕಾಶ್ ಅವ್ರು ಎಷ್ಟು ಕಾಜಿ ನದಿ ಮೇಲೆ ಕರೆಕ್ಟ್ ಹಂಗೆ ಸೇಫ್ ಹಂಗೆ ಹೋಗಿ ಮುಟ್ತಾಳ ಇಲ್ಲ ಅಂತ ಡ್ರೈವರ್ ಜೋಡಿ ಮಾತಾಡಿ ಆಕಿಗೆ ಬಸ್ಸಿಗೆ ಏರಿಸಿ ಆಕಿಗೆ ತಿನ್ನಕ್ಕೆಲ್ಲ ಕೊಟ್ಟು ಒಬ್ರು ಶಿಫ್ಟ್ ಆಗ್ತಾರೆ, ಒಬ್ರು ಹಿಂದೆ ಹೋಗಿ ಮಕ್ಕೊಂತಾರ, ಒಬ್ರು ಡ್ರೈವ್ ಮಾಡ್ತಾರ. ಯಾವ ಸೈಡ್ ಅದಿ ನೀನು? ಹೌದಾ, ರಶ್ಮಿ ಹೊಂಟಾಳ ಎಮರ್ಜೆನ್ಸಿ ಬಂದೈತಿ, ನಾವೀಗ ಜಸ್ಟ್ ಮೈಸೂರಿಂದ ಟ್ರಿಪ್ ಮುಗಿಸ್ಕೊಂಡಿದ್ದೆ ಬಂದೀವಿ. ರಶ್ಮಿ ಆಲ್ರೆಡಿ ನೋಡಾಕತ್ತೀವಿ, ಲಾಸ್ಟ್ ಅಕ್ಕಿ ನಮ್ಮ ಟ್ರಿಪ್ ಕೂಡ ನಮ್ಮ ಜೋಡಿನೇ ಅದಾಳ. ಈಗಕ್ಕೆ ಹೊಂಟಾಳಾಗಿ ನಾವು ಅರ್ಜೆಂಟ್ ಒಳಗೆ ಕಳಿಸ್ಲಾಕತ್ತೀವಿ, ಎಮರ್ಜೆನ್ಸಿ ಒಳಗೆ ಕಳ್ಸಾಕತ್ತೀವಿ. ಆ್ಯಕ್ಚುಲಾಗಿ ಇನ್ನ ಇರಬೇಕಾಗಿತ್ತು ನಮ್ಮ ಜೋಡಿ ಇನ್ನೊಂದು ಸ್ವಲ್ಪ ದಿವಸ, ಬಟ್ ಏನು ಮಾಡೋಕ್ಕಾಗಲ್ಲ, ಪ್ರಸಂಗ ಬಂದಲ್ಲಿ ಹೋಗ್ಲೇಬೇಕಾಗ್ತೈತಿ. ನಿಮ್ಮ ಹೆಸರು? ಶಫೀಕ್ ಅಂತ. ಶಫೀಕ್ ಯಾವ ಊರು? ನಮ್ಮ ಕಡೆ VRL ಅವರು ನಾರ್ತ್ ಕರ್ನಾಟಕದವರಲ್ಲ, ಹುಬ್ಳಿ ಧಾರವಾಡ ಅವರಲ್ಲ.
ಗಂಡಂದು ಅಜ್ಜಿ ತಿರ್ಕೊಂಡಾರ ಇಕ್ಕಿಂದ ಗಂಡ ಏನ್ ಪ್ರಶಾಂತ್ ಅದಾರಲ್ಲ ಅವ್ರ ಅಜ್ಜಿ ತಿರ್ಕೊಂಡಾರ ಅವ್ರಿಗೆ 85 ಇಯರ್ಸ್ ಆಗಿತ್ತು ಅವ್ರು ಹಾರ್ಟ್ ಅಟ್ಯಾಕ್ ಆಗಿ ತಿರ್ಕೊಂಡ್ರು ಅದಕ್ಕೆ ಈಗ ಹೋಗ್ಬೇಕು ಅನ್ನೋ ಪ್ರಸಂಗ ಬರ್ತೀವಿ ಇಲ್ಲಾಂದ್ರೆ ಇನ್ನ ಇರ್ಬೇಕಂತೆ ಪ್ಲಾನ್ ಇತ್ತು ಇಲ್ಲ ತಿರ್ಗಾಡ್ಬೇಕು ನೋಡ್ಬೇಕು ನಮ್ಮ ಮನೆಯಾಗ ಇರ್ಬೇಕಂತಂದು ನಾವು ಇರೋದೇ ಆಗಿಲ್ಲ ಸೋಲಾಪುರದಿಂದ ಬಂದ್ವಿ ನೆಕ್ಸ್ಟ್ ಡೇ ನಾವು ಟ್ರಿಪ್ಗೆ ಹೋದ್ವಿ ನಿಮ್ ಬಿಆರ್ಎಲ್ಲಿಂದ ನಿಮ್ಗೆ ಕಂಫರ್ಟಬಲ್ ಆಗಿದೆಯಾ ಸಂಬಳ ಎಲ್ಲ ಚೆನ್ನಾಗಿ ಸಂಬಳ ನಿಮ್ಗೆ ಏನಾದ್ರು ರಿಟೈರ್ಮೆಂಟ್ ಆತರ ಏನಾದ್ರು ಕೊಡ್ತಾರ ರಿಟೈರ್ಮೆಂಟ್ ಐತೆ ಸರ್ ಸಾಮಾನ್ ಸದ್ನ ಇಲ್ಲೇ ಅದಾವ್ ಮತ್ತೆ ಫ್ಯಾಮಿಲಿ ತಂದೆ ತಾಯಿ ಹೆಂಡತಿ ಮಕ್ಕಳಿಗೆ ಅಳಬೇಡ ನಾನು ಅಳಂಗಿಲ್ಲ ಯಾಕಂದ್ರೆ ನಾನು ದುಃಖ ಬಂದದ ಬಟ್ ನನಗೆ ಅಳುವುದಿಲ್ಲ ನಿಜವಾಗಿ ಗಟ್ಟಿ ಮಾಡ್ಕೊಂಡು ಯಾಕಂದ್ರೆ ಮತ್ತೆ ಬರ್ತಾಳಲ್ಲ ಅದಕ್ಕೆ ಆಮೇಲೆ ಸೊ ಇದು ಮ್ಯಾನ್ಯುಯಲ್ ಅಲ್ಲ ಬಸ್ ಕಷ್ಟ ಆಗಲ್ಲ ಅದು ರಾತ್ರಿ ಎಲ್ಲ ಗೇಟ್ ಫಿಟ್ ಮಾಡಕ್ಕೆ ಐ ಮೀನ್ ಹೈವೇ ಮೇಲೆ ಪರವಾಗಿಲ್ಲ ಬಟ್ ಸಿಟಿ ಲೋಟ ಸ್ಪೆಷಲ್ ಅದರಲ್ಲಿ ಈ ಬೆಂಗಳೂರು ಸಿಟಿ ಅಲ್ಲಿ ಅಂತೂ ಸಿಟಿ ಪಾಸ್ ಆಗ್ಬೇಕಂದ್ರೆ 2-3 ಅವರ್ಸ್ ಬಾಯ್ ಹ್ಯಾಪಿ ಜರ್ನಿ ಉತ್ತರ ಕನ್ನಡ ಇನ್ ಅಮೇರಿಕಾ ಉತ್ತರ ಕನ್ನಡ ಇನ್ ಅಮೇರಿಕಾ ಆಯ್ತು ಹೋಗಪ್ಪ ಫೋನ್ ಹಚ್ಚು ಮುಟ್ಟಾಯ ನಡ್ಕೊಂಡು ಫೋನ್ ಹಚ್ಚು ಇಲ್ಲೋಡಿ ಸಿದ್ದೇಶ್ವರ ಸ್ವಾಮಿಗಳದ ಫೋಟೋ ಹಾಕ್ಯಾರ ಇದ್ರ ಮೇಲೆ ಗೊತ್ತಾಗಲಾಕತ್ತೈತಿ ಇದ್ರೊಳಗ ಮೋಸ್ಟ್ ಆಫ್ ಡ್ರೈವರ್ಸ್ ಎಲ್ಲಾರು ನಾರ್ತ್ ಕರ್ನಾಟಕದವ್ರ ಅದಾರ ಬಂತ ನೋಡ್ರಿ ನಮ್ಮ ಬೆಂಗಳೂರು ಫೈನಲಿ ಬೆಂಗಳೂರಿಗೆ ನಮ್ಮ ಊರಿಗೆ ಬಂದು ಮುಟ್ಟಿದ್ವಿ ಮನೆ ಬರುವಷ್ಟ್ರಾಗ ನಮ್ದು ಭಾವನ್ ಮಕ್ಕಳ ಆದರ್ಶ ಅದಾರಲ್ಲ ಅವ್ರ ಮಕ್ಕಳ ಆರ್ಯ ಮತ್ತು ಈಶಾನ್ ಬಂದಿದ್ರು ಬಾದ ಸಾತು ನಾವು ಟ್ರಿಪ್ಪಿಗೆ ಹೋಗಿ ಅನಾಯನ್ ನೋಡಿಲ್ಲ ಅಂತ ಬಹಳ ಆಸೆ ಆಗಿತ್ತು ಅದಕ್ಕೆ ನಾವು ಬರೋಟ್ಲೆ ಬಂದು ಬಿಟ್ಟಿದ್ರು ಅವ್ರು ಆಶ್ಚರ್ಯ ಅವಳಿಗೆ ಏನೀಗ ಅಕ್ಕನ ಬಂದ್ಬಿಟ್ಟಿದ್ದಾಳೆ ಇದೇ ನೋಡ್ರಿ ಇಂಡಿಯಾನಾಗ ಕುಣಾ ಕುಡಿಲಕತ್ತಿದ್ದ ಲಾಸ್ಟ್ ಎಳ್ನೀರ್ ನೆಕ್ಸ್ಟ್ ಎಳ್ನೀರ್ ನಾನು ಬಾಟಲ್ ಎಳ್ನೀರೇ ಕುಡಿತೀನಿ ಅದನ್ನು ಅಮೇರಿಕಾನಾಗ ಎಷ್ಟು ದೊಡ್ಡದು ನೋಡ್ರಿ ಇದು ಎಳ್ನೀರು ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಬೇಡಿನಿ ಇಷ್ಟು ದಪ್ಪದ ನೋಡ್ರಿ ಕೊಬ್ಬರಿ ಆಕಾಶ ಅವ್ರ ಗಂಜಿ ಗಂಜಿ ಸ್ವಲ್ಪ ಬಿರುಸ್ಬೇಕು ಕೊಬ್ಬರಿ ಭಾಳ ರುಚಿ ನೀರ ಈಗ ಒಂದು ಮಾತು ಹೇಳ್ರಿ ನಿಮ್ ವಿಡಿಯೋ ಮಾಡಕ್ ಬರ್ರಿ ನೀವು ಹಾಯ್ ಹೇಳ್ರಿ ನಾವು ವೀಕ್ಷಕರಿಗೆಲ್ಲ ಹಾಯ್ ಇವ್ರು ಬಾಳ ಚಂದ ಅದಾವ ಟೆಂಗ ಎಳ್ನೀರ್ಗಳು ನಾವ್ ಕುಡಿಯಕ್ ನಿಂತೀವಿ ನೀವು ಈ ಕಡೆ ಹಾಯ್ದು ಹೋದ್ರಪ್ಪ ಅಂತಂದ್ರೆ ಇಲ್ಲಿ ಎಳ್ನೀರ್ ಟ್ರೈ ಮಾಡ್ರಿ ಇವ್ರು ಬಾಳ ಚಲೋ ಎಳ್ನೀರ್ ಕೊಡ್ತಾರ ನಿಮ್ದು ಏನ್ ಎಲ್ಲದ್ರಿ ಇದು ಯಾರ ರೋಡಿಗೆ ಅದ ನಿಮ್ದು ಕಾಯಿ ಮತ್ತೆ ಗಂಜಿ ಹೆಂಗ್ ಐಡೆಂಟಿಫೈ ಮಾಡ್ತೀರಾ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಚುಪ್ಪ ಐತಲ್ಲ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ತೆಂಗ್ ನೋಡೋದು ಗೊತ್ತಾಗ್ಬಿಡ್ತೈತಿ 35 ಇಯರ್ಸ್ ಬಾಬಾ ನಿಮ್ ಹೆಸರು ಏನ್ರಿ ಕಲೀಂ ಎಲ್ಲಿಂದ ತರಿಸ್ತೀರಾ ಇದು ಕನಕ್ಪುರ ಕನಕ್ಪುರ ಇಂದ ಬರುತ್ತಾ ಇಲ್ಲ ಇಲ್ಲ ಬೆಳೆಯೋದು ಕರ್ನಾಟಕದಲ್ಲೇ ಬೆಳೆಯೋದ ಕನಕ್ಪುರದಲ್ಲಿ ತೋಟಗಳ ಹೌದಾ ಬೆಂಗಳೂರದಂಗಲ್ಲ ದಿನಕ್ಕೆ ಎಷ್ಟು ಕಟ್ ಮಾಡ್ತೀರಾ ಎಷ್ಟು ದಿನಕ್ಕಲ್ಲ ವಾರಕ್ಕೆ 1-3 ಸಾವಿರ ಎಳ್ನೀರ್ ಕಟ್ ಮಾಡ್ತೀವಿ ಚಲೋನೇ ಅಲ್ಲ ರೀ ನಾವು 15 ರೂಪಾಯಿಂದ ಟೆಂಗಿಟನ ಎಳ್ನೀರ್ 30 35 45 ನಿಂಗೆ ಎಳ್ನೀರಕ್ಕೆ ರೇಟ್ ಹಚ್ಚಿಟ್ಟ ನಮ್ದೆಷ್ಟಾತ್ರಿ ಹೋಪ್ ನಿಮಗೆಲ್ಲರಿಗೂ ಇವತ್ತಿನ ವಿಡಿಯೋ ಸೇರ್ತೈತೆ ಅನ್ಕೋತೀನಿ ಇವತ್ತಿನ ವಿಡಿಯೋ ಸೇರ್ತಪ್ಪ ಅಂದ್ರೆ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಕ್ಕೆ ನೆನಪಾರ್ಬೇಡ್ರಿ ಇಷ್ಟು ಹೇಳ್ಕೊತೀನಿ ನಿಮಗೆ ಉತ್ತರ ಕನ್ನಡತಿ ಸೈನಿಂಗ್ ಆಫ್ ನೆಕ್ಸ್ಟ್ ವಿಡಿಯೋನಾಗ ಮತ್ತೆ ಭೇಟಿ ಆಗ್ತೀನಿ ಅಂತ ಕನ್ನಡ ಕಲಿಸಿ ಕನ್ನಡ ಬೆಳೆಸಿ ಧನ್ಯವಾದಗಳು